ಬೆಂಗಳೂರಲ್ಲಿ ಮುಂದುವರಿದ ಚಳಿ ಶೀತ ಗಾಳಿ ಥಂಡಿ ಹೊಡೆತಕ್ಕೆ ಕಂಗಾಲಾದ ಐಟಿ ಸಿಟಿ ಜನ. ಬೈದರ್, ಕಲಬುರಗಿ, ವಿಜಯಪುರ ಜನ ತತ್ತರಿಸಿ ಹೋಗಿದ್ದಾರೆ. ಬೆಂಗಳೂರಲ್ಲಿ ಚಳಿ ಜಾಸ್ತಿ ಆಗ್ತಾ ಇದೆ. ಥಂಡಿ ಹೊಡೆತಕ್ಕೆ ಕಂಗಾಲಾಗಿದ್ದಾರೆ ಐಟಿ ಸಿಟಿ ಜನ. ಬೈದರ್, ಕಲಬುರಗಿ, ವಿಜಯಪುರ ಜನ ತತ್ತರಿಸಿ ಹೋಗಿದ್ದಾರೆ. ರಾಜ್ಯದ 3 ಜಿಲ್ಲೆಗೆ ಯೆಲ್ಲೋ ಅಲರ್ಟ್ ಕೂಡ ಘೋಷಣೆಯನ್ನ ಮಾಡಲಾಗಿದೆ. ಕನಿಷ್ಠ ಉಷ್ಣಾಂಶ 5 ಡಿಗ್ರಿ ಸೆಲ್ಸಿಯಸ್ಗೆ ಇಳಿಕೆ ಆಗುವಂತ ಸಾಧ್ಯತೆ ಕೂಡ ಇದೆ. ಬೆಂಗಳೂರಲ್ಲಿ ಮೋಡ ಕವಿದ ವಾತಾವರಣ ಕೂಡ ಇದೆ. ದೆಹಲಿ, ಮುಂಬೈ ಸೇರಿ ಹಲವು ನಗರಗಳು ಕೂಡ ತತ್ತರಿಸಿ ಹೋಗಿದೆ. ಬೆಂಗಳೂರಲ್ಲಿ ಮುಂದುವರಿತಾ ಇದೆ ಶೀತ ಗಾಳಿ. ಥಂಡಿ ಹೊಡೆತಕ್ಕೆ ಕಂಗಲಾಗಿ ಹೋಗಿದ್ದಾರೆ ಐಟಿ ಸಿಟಿ ಜನ. ಒಂದು ಕಡೆ ಚಳಿಯನ್ನು ತಡೆಯಲಾಗ್ತಾ ಇಲ್ಲ. ಬೆಳಗ್ಗೆ ಮಾರ್ನಿಂಗ್ ಶಿಫ್ಟ್ ಎಲ್ಲ ಹೋಗಬೇಕು ಅನ್ನೋರಿಗೆ ಬಹಳ ಕಷ್ಟ ಆಗ್ತಾ ಇದೆ. ಮಾರ್ನಿಂಗ್ ಅಂತಲ್ಲ, ಮಧ್ಯಾಹ್ನದವರೆಗೂ ಕೂಡ ಅದೇ ಚಳಿ ಇರುತ್ತೆ. ರಾಜ್ಯದ 3 ಜಿಲ್ಲೆಗೂ ಕೂಡ ಈಗ ಯೆಲ್ಲೋ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಕನಿಷ್ಠ ಉಷ್ಣಾಂಶ 5 ಡಿಗ್ರಿ ಸೆಲ್ಸಿಯಸ್ಗೆ ಇಳಿಯುವಂತ ಸಾಧ್ಯತೆ ಕೂಡ ಇದೆ ಅನ್ನೋ ಕೂಡ ಮಾಹಿತಿ ಕೂಡ ಬರ್ತಾ ಇದೆ. ಇತ್ತ ಬೆಂಗಳೂರಲ್ಲಿ ಮೋಡ ಕವಿದ ವಾತಾವರಣ ಇದೆ. ಸಾಕಷ್ಟು ದಿನದಿಂದ ಕೂಡ ಬೆಂಗಳೂರಿನಲ್ಲಿ ಥಂಡಿ ವಾತಾವರಣ ಆಗಿದೆ. ಈಗ ಥಂಡಿ ವಾತಾವರಣಕ್ಕೆ ತಂಡ ಹೊಡೆದಿದ್ದಾರೆ ಈಗ ಬೆಂಗಳೂರಿನ ಜನ.